ನಮಸ್ಕಾರ. ನನ್ನ ಹೆಸರು ಮಾಲಿನಿ ರವಿಶಂಕರ್ ಅಂತ. ನಾನು ನರಸಿಂಹಪ್ರಸಾದ್, ವಿಜಿ ಇವರೆಲ್ಲ ಪ್ರಯೋಗರಂಗದ ಬಾಲ್ಯ ಸ್ನೇಹಿತರು ಅಂತ ಹೇಳ್ಬೋದು. ಮಂಟೇಸ್ವಾಮಿ ಕಥಾ ಪ್ರಸಂಗವನ್ನು ಹಲವಾರು ಕಡೆ, ಭಾರತದ ಹಲವಾರು ಕಡೆ ನಾವು ಮಾಡ್ತಾ ಸ್ನೇಹಿತರಾದ್ವಿ. ಹಲವಾರು ಕಡೆಗಳಲ್ಲಿ ಹೋಗಿ ಪ್ರದರ್ಶನ ಕೊಡ್ತಾಯಿದ್ವಿ. ಆ ಸಮಯದಲ್ಲಿ ನಮ್ಮ ಜೂನಿಯರ್ಸ್ ಆಗಿ ಲಕ್ಷ್ಮೀದೇವಿ ಇವರೆಲ್ಲ ಕಾಲೇಜ್ ಮೂಲಕ ಆಡಿಷನ್ ಎಲ್ಲ ಮಾಡಿಕೊಂಡು ಬಂದರು. ಬಹಳ ಒಳ್ಳೆಯ ಗೆಳತಿ ಕೂಡ ನನಗೆ. ಆದರೆ ನಮ್ಮ ಮದುವೆಗಳೆಲ್ಲ ಆಗಿ ಸಾಕಷ್ಟು ವರ್ಷ ನಮಗೆ ಕಾಂಟ್ಯಾಕ್ಟು ಬಿಟ್ಟು ಹೋದಾಗ ನನಗೆ ಒಂದು ಶಾಕಿಂಗ್ ನ್ಯೂಸ್, ಅವ್ರಿಗೆ ನಿಲ್ವಂತೆ ಅನ್ನೋದು ನಾನು ಕೇಳಿದ್ದು ಕೂಡ ಅವರು ಹೋದ ಬಹಳ ವರ್ಷಗಳ ನಂತರ. ನಮ್ಮ ಕಾಂಟ್ಯಾಕ್ಟ್ ಇರಲಿಲ್ಲ ಆಗ. ಹಾಗಾಗಿ ನನ್ನ ಮಟ್ಟಿಗಂತೂ ಲಕ್ಷ್ಮೀದೇವಿ ಯಾವಾಗಲೂ ಜೀವಂತವಾಗಿರ್ತಾಳೆ, ಅವಳಿಲ್ಲಿರ್ತಾಳೆ ಅಷ್ಟೆ. ಅವಳ ಒಂದು ಕವನವನ್ನು ಓದಿ ನಾವು ಈ ಥರ ಮಾಡ್ತಾಯಿದ್ದೀವಿ ಅಂತಂದಾಗ ಖುಷಿಯಾಯಿತು. ಕೊಟ್ಟ ಕವನವನ್ನು ಓದಿದೆ, ತುಂಬ ಅದ್ಭುತ ಅನ್ನಿಸ್ತು. ಅದರಲ್ಲಿ ಎಷ್ಟು ಅರ್ಥಗಳಿದೆ, ಇಷ್ಟೆಲ್ಲ ಬರೆಯೋಕ್ಕೆ ಅವಳಿಗೆ ಸಾಧ್ಯ ಆಗ್ತಾಯಿತ್ತಾ, ಯಾವಾಗ ಸಮಯ ಆಯಿತು ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಅವಳಲ್ಲಿ ಪ್ರತಿಭೆ ಇದ್ದಿದ್ದಂತೂ ಗೊತ್ತು. ಆದರೆ ನಾವೆಲ್ಲ ಯಾರು ಏನು ಹೇಳಿಕೊಟ್ರೋ ಅದನ್ನು ಮಾಡ್ತಾ ಬರ್ತಾಯಿದ್ವಿ. ಪ್ರಯೋಗರಂಗದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ವಿ. ನಾನು ನಂತರ ನಾಟಕದ ಕ್ಷೇತ್ರವನ್ನು ಬಿಟ್ಟು ನೃತ್ಯ ಕ್ಷೇತ್ರವನ್ನು ಮಾತ್ರ ಹಿಡ್ಕೊಂಡೆ. ಹಾಗಾಗಿ ಏನು ನಾಟಕ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾಯಿದೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅವಳು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾಗ್ಬೋದು, ಡಾಕ್ಟ್ರೇಟ್ ಮಾಡಿದ್ದಾಗ್ಬೋದು, ಲೆಕ್ಚರರ್ ಆಗಿದ್ದಾಗ್ಬೋದು. ಇದೆಲ್ಲ ನನಗೆ ನಿಜವಾಗ್ಲೂ ಇಷ್ಟೆಲ್ಲ ಆಗಿತ್ತಾ, ನಾವು ಸಿಕ್ಕಲೇ ಇಲ್ವಲ್ಲ ಅನ್ನೋ ಒಂದು ಕೊರಗು ಈಗಲೂ ಇದೆ. ಆ ಒಂದು ಪ್ರೀತಿಯ ನೆನಪಿನಲ್ಲಿ ನನ್ನ ಗೆಳತಿಯ ಒಂದು ಕವನವನ್ನು ಈಗ ನಿಮ್ಮ ಮುಂದೆ ಓದಲಿದ್ದೇನೆ. ನೀ ಹೆಚ್ಚೋ ಅವನ್ ಹೆಚ್ಚೋ ಅನ್ನೋದು ಈ ಕವನದ ಶೀರ್ಷಿಕೆ ಆಗಿದೆ. ಎಂದೂ ನನಗೆ ಕಂಡಿರಲಿಲ್ಲ ಇಷ್ಟೊಂದು ಆಪ್ಯಾಯತೆಯಿಂದ ತನ್ನ ಪ್ರಖರ ಕಿರಣಗಳ ಇಳೆಗೆ ಚೆಲ್ಲುವ ಸೂರ್ಯ ಚಂದ್ರನಂತೆ ಆಗಷ್ಟೇ ಜನಿಸಿದ ತುಂಬು ಕೆನ್ನೆಗಳುಳ್ಳ ಕೆಂಬಾರವಿಳಿಯದ ಮಗುವಿನಂತೆ. ಎಂದೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ ಬಯಸದ ನಾನು ಅಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿರಲು ನಿನ್ನ ಅಂತಃಪುರದ ಮೇಲೆ ನಿನ್ನನ್ನೇ ಹೋಲುತ್ತಾ ಅಣಕಿಸುತ್ತಿಹುದು ಬಾಲಸೂರ್ಯ. ನಾ ಚಂದವೋ ಅವ ಚಂದವೋ ಎಂದು ತುಂಟ ಕಣ್ಣ ಸನ್ನೆಯ ಮಾಡಿ ಈಗಾಗಲೇ ಕೆರಳಿದ್ದ ಮನವ ಮತ್ತಷ್ಟು ಕೆರಳಿಸಿ ನಾ ಹೆಚ್ಚೋ ಅವನ್ ಹೆಚ್ಚೋ ಹೇಳೆನ್ನುತ್ತಾ ಸವಾಲ ಎಸೆಯುತ್ತಿಹುದು. ತಬ್ಬಿಬ್ಬಾದೆ, ಸ್ತಂಭೀಭೂತಳಾದೆ. ಅರೆಕ್ಷಣ ಉತ್ತರಿಸದೆ ನಿಂತ ನನ್ನ ಮತ್ತೆ ಕೆಣಕಿ ಕಾಡಿದ ಅದೇ ಧ್ವನಿ ಕೇಳಿತು, ಹೇಳು ಇಡೀ ಧರೆಯ ಜೀವ ಜಂತುಗಳ ಪುಳಕಿಸಿ ಮೃದು ಮಧುರ ಧರಹಾಸ ತುಂಬಿಸಿ ಚೈತನ್ಯವೆಲ್ಲವನ್ನು ಧಾರೆ ಎರೆದು ನಾಚಿ ಮೊಗ್ಗಾದ ಸಮಸ್ತ ಜಗವ ಅರಳುವಂತೆ ಮಾಡಿ ತನ್ನ ಜೇನ ಕಿರಣಗಳಿಂದ ತುಂಬು ಗರ್ಭಕ್ಕೆ ಅಮೃತ ಸೋನೆಯ ಸುರಿದು ಹಚ್ಚ ಹಸಿರಿನ ಮಡಿಲಿಗೆ ಸ್ವಚ್ಛ ಹಾಲನ್ನು ತುಂಬಿ ತನ್ನೆಲ್ಲ ಇಚ್ಛೆಗಳ ಪೂರೈಸಿ ಹಸಿರ ಬಳೆ ತೊಡುವಂತೆ ಮಾಡಿದ ನಾ ಹೆಚ್ಚೋ ಅವನ್ ಹೆಚ್ಚೋ ಎಂದು. ಮತ್ತೆ ಅರೆಕ್ಷಣ ಮೌನ. ಯೋಚಿಸಿದೆ, ಅನಿಸಿತು ನಿನಗಿಂತ ಅವನೇ ಹೆಚ್ಚೆಂದು. ಕಾರಣ ನನ್ನ ಚಂದ್ರನು ಅಂತರ ಗಂಗೆಯನ್ನು ತನ್ನ ಜಟೆಯಲ್ಲಿ ಧರಿಸಿದ ಗಂಗಾಧರನ ಮುಡಿಯ ಹೂವಾಗಹನಿ. ಮೃತ ಜೀವ ಸಂಕುಲಕ್ಕೆ ಅಮೃತ ಕಿರಣಗಳನ್ನಿತ್ತು ಭಾವ ಪರವಶಗೊಳಿಸುವನು. ಜೀವನವೆಂದರೆ ತಂಗಾಳಿ ಎಂದು ಬಾಹ್ಯ ನುಡಿವವನು. ತಾನು ನುಡಿದಂತೆ ನಡೆದು ಕತ್ತಲಲ್ಲೂ ಬೆಳಕನ್ನು ತುಂಬಬಲ್ಲವನು. ಹೇಳು, ನನ್ನ ಚಂದ್ರನ್ ಹೆಚ್ಚೋ ನೀನು ಹೆಚ್ಚೋ? ಅವನಿಗಿಂತ ನೀನೇನೂ ಹೆಚ್ಚಲ್ಲವೆನಿಸಿ ಹೋಗು ವಿಶ್ರಮಿಸು ಎಂದೆ. ಅಷ್ಟರೊಳಗೆ ಇತ್ತ ಚಂದ್ರ ತನ್ನ ಶೀತಲ ಕಿರಣಗಳ ಚೆಲ್ಲಿ ಹೊನ್ನ ನಗೆ ಬೀರುತ್ತ ಉದಿಸಿದ. ಸವಾಲಿಗೆ ಉತ್ತರವೇ ತಾನೆನುತ ಸ್ಪಂದಿಸಿದ.